ನನ್ನ ಹೆಸರು ಶ್ಯಾಮರಾಜ್ ಎಸ್ ಸಜ್ಜನ್ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಬೆಂಡಗಿರಿ ಪೊಲೀಸ್ ಠಾಣೆ ರಾಜೇಶ್ ಲವಾಣಿ ಆ್ಯಂಡ್ ಐ ಆಮ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಫ್ರಮ್ ಟೌನ್ ಪೊಲೀಸ್ ಸ್ಟೇಷನ್ ಹುಬ್ಳಿ ನಮಸ್ಕಾರ ಸರ್ ನನ್ನ ಹೆಸರು ದಿಲ್ಶಾದ್ ಮುಲ್ಲಾ ಅಂತ ನಾನು ಮಹಿಳಾ ಪೊಲೀಸ್ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತೀನಿ ಈಗ ಸದ್ಯ ಎಸ್ ಸಿ ಪಿ ನಾರ್ತ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ನನ್ನ ಹೆಸರು ಕಲ್ಲಪ್ಪ ಎಚ್ ರೇವಣಿಕೆ ಅಂತದ್ದು ಹುಬ್ಳಿ ಧಾರವಾಡ ಸಿ ಆರ್ ಹೆಡ್ ಕ್ವಾರ್ಟರ್ಸ್ ಹುಬ್ಳಿ ಧಾರವಾಡ ನನ್ನ ಹೆಸರು ಸಂಗೀತಾ ಗೌಳಿ ಅಂತ ನಾನು ಪೊಲೀಸ್ ಕಮಿಷನರೇಟ್ ಹುಬ್ಳಿ ಧಾರವಾಡ ಘಟಕದಲ್ಲಿರುವ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ Hi, I'm Deepak, and was a great day today. People who were in this lab were known to the computer operators, but they were not used to internet much. They are just users of computers. Some of them were did really very good. They even used the computer for the first time in their life. ಬಹಳಷ್ಟು ಜನ ನಾವು ಡಿಜಿಟಲ್ ಇಲ್ಲಿಟ್ರಸಿ ಹೊಂದಿದಂತವರಾಗಿದ್ವಿ. ಮೇಲ್ ಅಂದ್ರೆ ಏನು ಅನ್ನೋದು ಗೊತ್ತಿದ್ದಿಲ್ಲ. ಜಿಮೇಲ್ ಅಂದ್ರೆ ಏನು ಅನ್ನೋದು ಗೊತ್ತಿದ್ದಿಲ್ಲ. ಇಂತ ಮತ್ತೆ ಟ್ರಾನ್ಸ್ಲೇಟ್ ಜಿಮೇಲ್ ದಲ್ಲಿ ಇರತಕ್ಕಂತ ಎಲ್ಲಾ ಸೌಲಭ್ಯಗಳನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಳಬಹುದು ದೇ ಸರ್ಟ್ ರಿಯಲಿ ಅಮೇಜಿಂಗ್ ಬಿಕಾಸ್ ಇಟ್ ವಾಸ್ ಜಸ್ಟ್ ಲೈಕ್ ಅನ್ ದೇ ಫೆಲ್ಟ್ ಲೈಕ್ ಇಟ್ ವಾಸ್ ಚಾಟಿಂಗ್ ನ್ಯೂ ವೇ ಆಫ್ ಚಾಟಿಂಗ್ ಬಿಕಾಸ್ ಒನ್ ಪರ್ಸನ್ ಇಸ್ ಎಡಿಟಿಂಗ್ ಅ ಡಾಕ್ಯುಮೆಂಟ್ ಹಿಯರ್ ಅಂಡ್ ಇಟ್ ಇಸ್ ಬೀನ್ ಅಪ್ಡೇಟೆಡ್ ಇನ್ ಅದರ್ ಪರ್ಸನ್ಸ್ ಡ್ರೈವ್ ಸೊ ದೇ ವರ್ ರಿಯಲಿ ಅಮೇಸ್ಡ್ ಇನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಹೌ ಕ್ಯಾನ್ ದೇ ಡೂ ದಟ್ ಸೊ ಐ ಸೆಡ್ ಗೂಗಲ್ Even though I was using internet from many years, but I was not knowing the specific options like Drive, which enables us live connection or communication with another person who is using. ಅಷ್ಟೆ ಮತ್ತೆ ಶಟ್ಡೌನ್ ಓಪನ್ ಅಷ್ಟೇ ಇಂಟರ್ನೆಟ್ ನಲ್ಲಿ ಏನಿದೆ ಅದನ್ನ ನೋಡೋದು ಇಷ್ಟೇ ಗೊತ್ತಿತ್ತು ಈಗೆಲ್ಲ ಆಕ್ಸೆಸ್ ಮಾಡಬಹುದು ಬ್ರೌಸ್ ಮಾಡಬಹುದು ಅದರಲ್ಲಿ ಏನೇನಿದೆ ಗೂಗಲ್ ಡ್ರೈವ್ ಇಮೇಜ್ ಫೋಟೋಸ್ ಮತ್ತೆ ಮೆಸೇಜಸ್ ಟ್ರಾನ್ಸ್ಲೇಷನ್ ಮತ್ತೆ ಇವೆಲ್ಲ ವಿಷಯಗಳು ಗೊತ್ತಾಗೋದ್ರಿಂದ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಾಗ ನಮಗೆ ಯೂಸ್ಫುಲ್ ಆಗುವಂತವನ್ನೆಲ್ಲ ನಾವು ಬಳಕೆ ಮಾಡಿಕೊಂಡು ಮೆನಿ ಆಫ್ ದೆಮ್ ವೇರ್ ಯೂಸಿಂಗ್ ಮೊಬೈಲ್ ಆಕ್ಸೆಸಿಂಗ್ ಇಂಟರ್ನೆಟ್ ಇನ್ ಮೊಬೈಲ್ ದೇ ಆಸ್ಕ್ ಮೀ ಕ್ವೆಶ್ಚನ್ಸ್ ಅಬೌಟ್ ವಾಟ್ಸಾಪ್ ವಿಚಾಟ್ ಟ್ರೂ ಕಾಲರ್ ಫೇಸ್ಬುಕ್ ಇಂಟರ್ನೆಟ್ನಿಂದ ನಾವು ತುಂಬ ಕಲ್ತ್ಕೊಂಡಿದ್ದೀವಿ ಈಗಾಗಲೇ ಸೈಬರ್ ಕ್ರೈಮ್ ಬಗ್ಗೆ ಮ್ಯಾಪ್ ಬಗ್ಗೆ ಹಾಗೂ ಟ್ರಾನ್ಸ್ಲೇಷನ್ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ ನಾವು ತಾವು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಇದರಿಂದ We want to know about cyber crime, prevention, detention of cyber crime. Internet ಬಗ್ಗೆ ನಾವು ರೆಗ್ಯುಲರ್ ಯೂಸ್ ಮಾಡ್ತೀವಿ ಬಟ್ ಈಗ ಇದ್ರ ಬಗ್ಗೆ ಸ್ವಲ್ಪ ನಮಗೆ ಜಸ್ಟ್ ಬೇಸಿಕ್ ನಾಲೆಜ್ ಇರುತ್ತಿತ್ತು ಈಗ ನೀವು ಕಲಿಸಿರುವಂಥ ನಾಲೆಜಿಂದ ನಾವು ಅದನ್ನು ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಿದ್ವಿ ಅಂದರೆ ವಿ ಫೈಂಡ್ ಡಿಫಿಕಲ್ಟಿ ಇನ್ ಟ್ರಾನ್ಸ್ಲೇಟಿಂಗ್ ಸರ್ಟನ್ ವರ್ಡ್ಸ್ ಇನ್ ಇಂಗ್ಲೀಷ್ ಟು ಕನ್ನಡ ಸೊ ವಿ ಲರ್ನ್ ದಟ್ we can very easily translate it with the help of Google translator behalf of all the officers and staff I extend my great sincere thanks for having been conducted such a good workshop and we will look forward for such activities in future so hopefully we are looking forward for that I hope we will come out with that thank you very much